ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಸರಿ, ನೀವು ಕೂತಿರಿ, ಬಂದ. ಎಲ್ಲಿ ಹೋಗ್ತಿದ್ಯಾ? ಥ್ಯಾಂಕ್ಸ್ ಬೇಡ್ವಾ? ಆಹಾ, ನಂಗೆ ಗೊತ್ತು ರೀ, ನೀವು ಪ್ರಗತಿಗೆ ಉರಿಸ್ಬೇಕು ಅಂತ ತಾನೇ ಥ್ಯಾಂಕ್ಸ್ ಕೊಡ್ತೀನಿ ಅಂತ ಹೇಳಿದ್ದು. ನೀವು ತುಂಬಾ ಬುದ್ಧಿವಂತರು ರೀ. ಆ ಬುದ್ಧಿ ಗ್ರಹಣ ಹಿಡ್ತಿದ್ದಕ್ಕೆ ನಿನ್ನನ್ ಲವ್ ಮಾಡಿದ್ ನಾನು. ಅಂದ್ರ ಬುದ್ಧಿ ಸರಿಯಾಗಿದ್ದಿದ್ರೆ ಲವ್ ಮಾಡ್ತಿರ್ಲಿಲ್ವಾ? ಯು ಆರ್ ದ ಬೆಸ್ಟ್ ಥಿಂಗ್ ಟು ಹ್ಯಾಪನ್ ಇನ್ ಮೈ ಲೈಫ್. ಇಲ್ಲೇ ರೀ, ನಿಮ್ಗೊಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸಾ? ಏನು? ಹೇಳ್ತೀನಿ, ಸರ್ಪ್ರೈಸ್ ಅಂತ ಹೇಳದ್ನಲ್ಲ, ಕಣ್ಮುಚ್ಚಿ. ಗೊತ್ತು ಗೊತ್ತು ಗೊತ್ತು, ಸರ್ಪ್ರೈಸ್ ಅಂತ ಹೇಳೋದು ಕಣ್ಮುಚ್ಕೊಳ್ಳಿ ಅಂತ ಹೇಳಿ ಥ್ಯಾಂಕ್ಸ್ ಕೊಟ್ಟು ಓಡ್ ಹೋಗೋದು. ರೇ, ನಿಜವಾಗ್ಲೂ ಸರ್ಪ್ರೈಸ್ ಇದೆ, ನನ್ ಮೇಲೆ ನಂಬಿಕೆ ಇಲ್ವಾ? ಕಣ್ಮುಚ್ಚಿ. ನೋಡಿ. ಏನಿದು? ಓಪನ್ ಮಾಡಿ. So beautiful. ಇದು ನನಗ? ಥ್ಯಾಂಕ್ ಯು ಸೋ ಮಚ್. ನಿಮಗೆ ಅಂತಲ್ಲ, ನಾವು ಒಟ್ಟಿಗೆ ಅಂತೂ ಈ ರೂಮಲ್ಲಿ ಇರಲ್ಲ, ಅದಕ್ಕೆ ಈ ಫೋಟೋ ಹಾಕಿದ್ರೆ ನಾವ್ ಯಾವಾಗ್ಲೂ ಒಟ್ಟಿಗೆ ಇದ್ದಾಗ ಆಗತ್ತೆ, ಅದಕ್ಕೆ ತಂದೆ. ಇದನ್ನ ರೂಮಲ್ಲಿ ಹಾಕ್ಬೇಕಾ? ಬೇಡ ಬೇಡ, ಇದನ್ನ ನಾವು ಹಾಲಲ್ಲಿ ಹಾಕೋಣ. ನಾವು ಯಾವಾಗ್ಲೂ ಹೀಗೆ ಚೆನ್ನಾಗಿರ್ಬೇಕು ಅಂತ ವರ್ಷಾನ್ಗಟ್ಲೆ ಜ್ಞಾಪಿಸ್ತಾ ಇರತ್ತೆ. ಎಲ್ಲರೂ ಇದನ್ನ ನೋಡ್ಬಿಟ್ರೆ ನಿಮಗ್ ದೃಷ್ಟಿ ಆಗ್ಬಿಡುತ್ತೆ. ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೀರ ನೀವು. ನಾನ್ ಎಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ? ಒಳ್ಳೆ ಮೈದಾ ಹಿಟ್ಟು ಕಲ್ಸದವ್ರ ತರ ಕಾಣ್ತಾ ಇದ್ದೀನಿ. ನೀನ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ. ನಾನಾ ಚೆನ್ನಾಗಿ ಕಾಣಿಸ್ತಿರೋದು? ನೋಡಿ ಎಷ್ಟು ಸುರಿತಾ ಇದೆ ಪೆದ್ದಕಳೆ. ಏನಿಲ್ಲ, ನೀನ್ ಯಾಕೆ ಪೆದ್ದ ಆಗ್ತೀಯ ಇನ್ನು ನನಗ್ ಹೇಳು ಅದನ್ನ. ನೋ, ನೀವು ಚೆನ್ನಾಗಿ ಕಾಣಿಸ್ತಿರೋದು. ಇಲ್ಲ ಇಲ್ಲ ಇಲ್ಲ, ನೀನೇ ಚೆನ್ನಾಗಿ ಕಾಣಿಸ್ತಾ ಇರೋದು. ಇಲ್ಲ, ನೀವು. ಇಲ್ಲ ಇಲ್ಲ, ನೀವೇ. ನೀನೇ. ಆಯ್ತು, ಇಬ್ರು ಚೆನ್ನಾಗಿ ಕಾಣಿಸ್ತಿದೀವಿ. ಇದನ್ನ ಎಲ್ಲ ಹಾಕ್ಬೇಕು ಅಂತ ನೋಡೋಣ, ಜಾಗ ನೋಡಿ ಡಿಸೈಡ್ ಮಾಡೋಣ. ಸರಿ, ನೀವು ಜಾಗ ನೋಡಿ, ಅಷ್ಟರಲ್ಲೊಂದು ಇಂಪಾರ್ಟೆಂಟ್ ಕಾಲ್ ಇದೆ, ಅಟೆಂಡ್ ಮಾಡಿ ಬರ್ತೀನಿ. ಮನೆನ ಮ್ಯೂಸಿಯಂ ಹಾಲ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಯಾಕ್ ಮಾಡಬಾರ್ದು? ಗೋಡೆ ಖಾಲಿ ಇದ್ರೆ ಚೆನ್ನಾಗ್ ಕಾಣಲ್ಲ, ಅದಕ್ಕೆ ನಮ್ ಫೋಟೋ ಹಾಕಿದೀನಿ. ಇನ್ನೇ ನಿಂದ ಹಾಕಕ್ಕಾಗತ್ತಾ? ಇಲ್ಲಿ ಒಂದೇ ಕಡೆ ಯಾಕೆ ಹಾಕಿದ್ಯಾ? ಮನೆ ತುಂಬಾ ಹಾಕ್ಬಿಡು, ಜೊತೆಗೆ ಒಂದಷ್ಟು ಹಾರನು ತಂದ್ಕೊಡ್ತೀನಿ, ಅದನ್ನು ಹಾಕ್ಬಿಡು. ಮತ್ತೆ ಮತ್ತೆ ಪ್ರೂವ್ ಮಾಡ್ಬೇಡ ನೀನ್ ಸ್ಟುಪಿಡ್ ಅಂತ. ಇದ್ರಲ್ಲಿ ಸ್ಟುಪಿಡಿಟಿ ಏನಿದೆ? ಇನ್ನೇನ್ ಮತ್ತೆ, ಹಾರ ಯಾರಿಗ್ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲದೆ ಇರೋವಷ್ಟು ಸ್ಟುಪಿಡ್ ನೀನು.
ಅದೇನು ಇಲ್ಲೇ ಹಾಕ್ಬೇಕು ಅಂತ? ನಿನ್ ರೂಮಲ್ಲಿ ನೀನು ಏನ್ ಬೇಕಾದ್ರೂ ಮಾಡ್ಕೋ, ನಾನು ಇಲ್ಲಿ ಏನ್ ಬೇಕಾದ್ರೂ ಮಾಡ್ತೀನಿ. ಇದು ನನ್ ಮನೆ, ನಿನಗೇನ್ ಕಷ್ಟ? ನನಗೇನ್ ಕಷ್ಟ ಅಂತ ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ. ಇಂತ ಮಾತುಗಳಿಗೆಲ್ಲ ಹೆದರ್ಕೊಳ್ಳಲ್ಲ ನಾನು. ನಾನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀನೋ ಅದನ್ನ ಯಾರೂ ನಿಲ್ಸಕ್ಕಾಗಲ್ಲ. ಹೌದಾ? ಸರಿ, ನಾನ್ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಬನ್ನಿ ಅತ್ತೆ, ನೋಡಿ ಇಲ್ಲಿ ಈ ಫೋಟೋನ ಯಾರು ಹಾಕಿರ್ಬೋದು ಹೇಳಿ. ಇನ್ಯಾರು ಹಾಕಿರ್ತಾರೆ? ನನ್ ಮಗನೇ ಹಾಕಿರ್ತಾನೆ. ನಿಮ್ ಮಗ ಹಾಕಿದಿದ್ರೆ ನಾನ್ ಯಾಕೆ ಬಂದ್ ನಿಮಗೆ ಕಂಪ್ಲೇಂಟ್ ಮಾಡ್ತಿದ್ದೆ? ಗ್ರೀಷ್ಮ ಹಾಕಿರೋದು. ಇಡೀ ಮನೆಯಲ್ಲಿ ಅವಳಿಗೆಲ್ಲೂ ಜಾಗ ಸಿಕ್ಕಿರ್ಲಿಲ್ವಾ ಈ ಫೋಟೋ ಹಾಕೋದಿಕ್ಕೆ? ನಿಮ್ ಫೋಟೋ ಪಕ್ಕನೇ ಬೇಕಿತ್ತ? ಅವಳು ಒಂದ್ ಪಾಯಿಂಟ್ ನ ಪ್ರೂವ್ ಮಾಡ್ತಿದ್ದಾಳತ್ತೆ. ಅವಳು ನಿಮ್ ಸಮ ಇದೀನಿ ಮನೆಯಲ್ಲಿ ಅಂತ ತೋರಿಸ್ತಿದ್ದಾಳೆ. ಅದಕ್ಕೆ ಇಲ್ಲಿ ಹಾಕಿದಾಳೆ. ನಾನು ಅವಳನ್ನ ಕೇಳಿದ್ರೆ ನನ್ ಮನೆ ತುಂಬಾ ಹಾಕೋತೀನಿ, ಇದು ನನ್ ಮನೆ ಅಂತ ನನ್ ಹತ್ರ ಮಾತಾಡ್ತಾಳೆ. ಒಂದ್ ದಿನ ನಿಮ್ ಫೋಟೋ ಕಿತ್ ಹಾಕಿದ್ರು ನೀವ್ ಆಶ್ಚರ್ಯ ಪಡಬೇಡಿ. ಇಷ್ಟೇ ತಾನೆ ನಿನ್ ಹೊರಡು? ಅಲ್ಲ ಅತ್ತೆ, ಏನಿಷ್ಟ ಈಸಿಯಾಗಿ ಹೇಳ್ಬಿಟ್ರಿ, ನಿಮ್ಗೇನೋ ಅನ್ನಿಸ್ತಿಲ್ವಾ? ಹೇಳಿದ್ನಲ್ಲ, ಇಂಥ ಸಿಲ್ಲಿ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋ ಅಷ್ಟು ಪುರ್ಸೊತ್ತು ಇಲ್ಲ, ಮನ್ಸು ಇಲ್ಲ. ನೀನ್ ಹೋಗು. ನನ್ನ ಫೋಟೋ ಪಕ್ಕನೇ ನಿನ್ ಫೋಟೋ ಹಾಕ್ಬೇಕಾ? ಇನ್ನೆಲ್ಲೂ ಬೇಡವಾ ನಿನ್ಗೆ? ನೀನು ಈ ಫೋಟೋದಲ್ಲಿ ಇದೆಯಾ ಅನ್ನೋದನ್ನ ಮರೆತು ಬಿಸಾಕ್ಬಿಟ್ಟಿದ್ದೆ. ಸಾರಿ. ಆದ್ರೆ ನೀನ್ ಇವಳ ಪಕ್ಕ ನಿಂತಿರೋದನ್ನ ನಾನು ಸಹಿಸ್ಕೊಳಕಾಗೋದಿಲ್ಲ.
ಅನ್ಸುತ್ತೆ. ನೀವು ಪ್ರಗತಿಗೆ ಹೇಳ್ದ ಹಾಗೆ ಇಂಥ ಒಂದು ಸಣ್ಣ ವಿಷಯನೂ ಸಹಿಸ್ಕೊಳ್ದೇ ಇರುವಂತ ಸಣ್ಣ ಮನಸ್ಸಿನವರು ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ರಿ. ಇದಾಗಿಂದ ನನ್ನ ಪ್ರೀತಿ ಮಗ ನನಗೆ ಬೇಕಾದನ್ನೇ ಮಾಡ್ತಿದ್ದ, ಎಲ್ಲ ವಿಷಯನೂ ನನ್ನ ಹತ್ರ ಹೇಳ್ತಿದ್ದ. ಏನೇ ಮಾಡಿದ್ರು ನಾನು ಮಾಡಿದ್ ಸರಿನಾ ಅಂತ ನನ್ನ ಹತ್ರ ಒಪ್ಪಿಗೆ ಕೇಳ್ತಾ ಇದ್ದ. ಆದ್ರೆ ಇದೊಂದು ವಿಷಯದಲ್ಲಿ ನನ್ನ ಮಾತು ಮೀರ್ಬಿಟ್ಟ. ಬೇರೆ ಯಾವ ವಿಷಯ ಆಗಿದ್ರೂ ನನಗೆ ಬೇಜಾರಾಗ್ತಿರ್ಲಿಲ್ಲ, ಆದ್ರೆ ಇವಳು ವಿಷಯದಲ್ಲಿ ಮಾತ್ರ ನಾನು ಯಾವತ್ತಿಗೂ ಸಹಿಸೋದಿಲ್ಲ. ನಾನು ಕ್ಷಮಿಸಲ್ಲ. ಅದಕ್ಕೋಸ್ಕರ ನಿನ್ನ ಫೋಟೋನ ಹರಿದ್ಬಿಟ್ಟೆ. ಸಾರಿ, ನಿನ್ನ ಬಗ್ಗೆ ಇರೋ ಪ್ರೀತಿ ಯಾವತ್ತಿಗೂ ಕಡಿಮೆ ಆಗಲ್ಲ. ಯಾಕತ್ತೆ, ನಮ್ಮಿಬ್ರು ಫೋಟೋನ ನಾನಲ್ಲಿ ಹಾಕಿದ್ ನೋಡಿ ಭಯ ಆಯ್ತಾ? ಭಯನ? ಯಾರ್ಯಾರಿಗೂ ಹೆದರ್ಲಿಲ್ಲ, ಇನ್ನು ನಿನಗೆ ಹೆದರ್ತೀನ? ಹಾಗಿದ್ರೆ ಯಾಕಿದನ್ನ ತೆಗ್ದು ಬಿಸಾಡಿ ಹರಿದು ರಂಪ ಮಾಡಿದ್ರಿ? ನಿನ್ನ ಜೊತೆ ನನ್ನ ಮಗನ ಫೋಟೋ ಇರೋದು ನನಗೆ ಬೇಕಾಗಿಲ್ಲ, ಅದಕ್ಕೆ ಯಾವತ್ತೂ ಇಲ್ಲಿ ಜಾಗ ಇಲ್ಲ. ಅತ್ತೆ, ನೀವ್ ಈ ರೀತಿ ಮಾತಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಪ್ರಗತಿ ಈ ರೀತಿ ಮಾತಾಡಿದ್ರೆ ಸೂಟ್ ಆಗತ್ತೆ. ಅಲ್ಲ, ನೀವೇನ್ ಅನ್ಕೊಂಡ್ರಿ, ಈ ಫೋಟೋ ಹರಿದಾಕಿ ನಮ್ಮನ್ನ ಬೇರೆ ಮಾಡಿದ್ರೆ ನಾವು ದೂರ ಆಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೀರಾ? ಅಥವಾ ಈ ಫೋಟೋ ಅಲ್ಲಿ ಇಲ್ದೇ ಇದ್ರೆ ನಾವ್ ಈ ಮನೇಲಿ ಒಟ್ಟಿಗೆ ಇರೋದೇ ಇಲ್ವಾ? ಈಗ ಈ ಫೋಟೋ ಇರೋದಿಲ್ಲ, ಮುಂದೆ ನೀನಿರೋದಿಲ್ಲ ಅಂತ ಕಾಲ ಬಂದಾಗ ಕಿತ್ತು ಬಿಸಾಕ್ಬಹುದಿತ್ತು. ನಿಮ್ ಸ್ಥಾನಕ್ಕೆ ನಾನ್ ಬರ್ತಾ ಇದ್ದೀನಿ ಅನ್ನೋ ಇನ್ಸೆಕ್ಯೂರಿಟಿ ಇದ್ರೆ ಐ'ಮ್ ರಿಯಲಿ ಸಾರಿ. ಅತ್ತೆ, ಯಾರಿಗ್ ಬೇಕು ನಿನ್ನ ಸಾರಿ? ಅದು ಅಲ್ದೆ ನೀನ್ ಯಾವತ್ತು ನನ್ನ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಬೇಡ ಅತ್ತೆ, ನನ್ಗ ಸ್ಥಾನ ಬೇಡವೇ ಬೇಡ. ನನಗ್ ಸ್ಥಾನ ಬೇಕಾಗಿರೋದು ನಿಮ್ ಫೋಟೋ ಪಕ್ಕದಲ್ಲ, ನಿಮ್ ಮನ್ಸಲ್ಲಿ. ನಿಮ್ ಮನ್ಸಲ್ಲಿ ಒಂಚೂರ್ ಸ್ಥಾನ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅದೇ ನನ್ ಚಾಲೆಂಜ್, ಗೆಲ್ಬೇಕು. ನಿಮ್ ಮನ್ಸನ್ನ ನಾನ್ ಗೆಲ್ಬೇಕು ಅನ್ನೋದೇ ಚಾಲೆಂಜ್. ಅತ್ತೆ, ನಿಮ್ಗಿರೋ ಅಧಿಕಾರ ಶ್ರೀಮಂತ್ಗೆ ಇದ್ಯಾವ್ದು ನನಗ್ ಬೇಡ. ಇದ್ಯಾವ್ದಕ್ಕೂ ಪುಡಿಗಾಸಿನ ಬೆಲೆನೂ ಕೊಡಲ್ಲ ನಾನು. ಇಷ್ಟನ್ನ ಗಳಿಸೋದಿಕ್ಕೆ ನಾನು ಬಹಳ ಕಷ್ಟಪಟ್ಟಿದ್ದೀನಿ, ಬಿಟ್ಕೊಡೋದು ಇಲ್ಲ. ನಿನಗೆ ಈಗ ಬೇಡ ಅಂತ ಅನಿಸ್ತಾ ಇದೆ, ಯಾವತ್ತಾದ್ರೂ ಮುಂದೆ ಸಿಕ್ಬಿಡ್ಬೋದು ಅನ್ನೋ ನಂಬಿಕೆ ಇದೆ ಅಲ್ಲ? ನಾ ನಿಮ್ ಮಗನ್ ಇಷ್ಟಪಟ್ಟಾಗ ಅವ್ರ ನಿಮ್ ಮಗ, ಅವ್ರಿಗೆ ಇಷ್ಟೆಲ್ಲ ಆಸ್ತಿ ಇದೆ, ಇಷ್ಟೆಲ್ಲ ದೊಡ್ಡ ಮನುಷ್ಯರ ಮಗ ಅಂತ ನನಗೆ ಗೊತ್ತೇ ಇರಲಿಲ್ಲ. ಗೊತ್ತಿದ್ದಿದ್ರೆ ಇಷ್ಟಪಡಕ್ಕೂ ಯೋಚನೆ ಮಾಡ್ತಿದ್ನೋ ಏನೋ. ಆದ್ರೆ ನಾನ್ ಇಷ್ಟಪಟ್ಟಿದ್ದು ಶಿಶಿರ್ ಗುಣನ, ಆದ್ರೆ ಆ ಗುಣ ನಿಮ್ದಲ್ಲ. ನೀವ್ ಹೇಳ್ಕೊಟ್ರು ಬರೋದಿಲ್ಲ, ಅದೇ ನನ್ಗ ಆಶ್ಚರ್ಯ. ಅದೇ ಅದೇ ನನ್ಗ ಅಸಮಾಧಾನ ಕೂಡ. ಅವನ್ ಯಾಕ್ ನಂತರ ಯೋಚನೆ ಮಾಡಲ್ಲ, ಅವನ್ ಯಾಕ್ ನಂತರ ಇಲ್ಲ ಅಂತ ನೋಡಿ, ಶಿಶಿರ್ನ ನೋಡೋ ದೃಷ್ಟಿಯಲ್ಲೇ ಎಷ್ಟು ವ್ಯತ್ಯಾಸ ಇದೆ. ನೀವೊಂದು ಫೋಟೋ ಹಾಕಿದ್ದನ್ನು ಸಹಿಸ್ಕೊಳ್ಳಲ್ಲ, ಆದ್ರೆ ನಾನು ನೀನು ಈ ಫೋಟೋನ ಕೊಟ್ಟಿಗೆ ಅಂತ ನಿಮ್ಮ ಅಮ್ಮನ ಮನೆ ಇದೆಯಲ್ಲ ಅಲ್ಲಿ ಹಾಕು. ಇಲ್ಲಲ್ಲ, ಇನ್ನು ಯಾವ ಮಾತು ಬೇಕಾಗಿಲ್ಲ. ಇಂಥ ಫೋಟೋ ಗಿಮಿಕೆಲ್ಲ ಮಾಡೋದು, ಇಲ್ಲಿಗೆ ಬಂದು ವೇದಾಂತ ಮಾತಾಡೋದು, ದೊಡ್ಡ ತ್ಯಾಗಮಯಿ ಹೀರೋಯಿನ್ ತರ ಪೋಸ್ ಕೊಡೋದು, ಇದೆಲ್ಲ ಯಾವುದು ಬೇಕಾಗಿಲ್ಲ. ಅತ್ತೆ, ಒಂದ್ ನಿಮಿಷ, ಒಂದ್ ವಿಷಯ ನಿಮ್ ಗೊತ್ತಾಗ್ಬೇಕಾಗಿತ್ತು. ಈ ಫೋಟೋ ಫ್ರೇಮ್ನ ನಾನಲ್ಲಿ ಹಾಕ್ಬೇಕು ಅನ್ನೋ ಹಠದಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಲ್ಲ. ನೀವ್ ಹರ್ತ ಹಾಕಿದ್ದು ಹೊಡೆದ ಹಾಕಿದ್ದು
ನಿಮ್ ಮಗ ಇಷ್ಟಪಟ್ಟು ಮಾಡಿಸ್ಕೊಂಡು ಬಂದಿದ್ದನ್ನ ನನಗ್ ಹರ್ಟ್ ಆಗ್ಲಿ ಅಂತ ನೀವು ಮಾಡಿದ್ರೆ, ಆದ್ರೆ ಇದರಿಂದ ನಿಜವಾಗ್ಲೂ ಹರ್ಟ್ ಆಗೋದು ನಿಮ್ ಮಗನ್ಗೆ, ಇದರಿಂದ ಬೇಜಾರಾಗೋದು ಅವ್ರಿಗೇನೆ. ಆದ್ರೆ ನೀವು ಹೀಗ್ ಮಾಡಿದ್ರಿ ಅಂತ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನಾನ್ ನೋಡ್ಕೋತೀನಿ. ಏನಪ್ಪ ಇದು, ಇಷ್ಟು ದಿವಸಕ್ಕೆ ನೀವು ತಣ್ಣಗಿರೋದನ್ನ ನಾನು ಇವತ್ತೇ ನೋಡಿದ್ದು. ಯಾವಾಗ ನೋಡಿದ್ರು ಬಾಲ ಸುಟ್ಟಿರೋ ಬೆಕ್ಕಿನ ತರ ಆಡ್ತಿದ್ರಿ. ಹೌದು, ಕಾಣ್ತಿಲ್ಲ ನಿನ್ಗೆ ನನ್ನೊಳಗಿರೋ ಜ್ವಾಲಾಮುಖಿ ನೋಡು, ಇಟ್ಟು ಕಣ್ಣಲ್ಲಿ ಕಣ್ಣು ಕಾಣುತ್ತೆ ಜ್ವಾಲೆ. ಹೋಗಪ್ಪ, ನೀನ್ ಯಾವಾಗ ನೋಡಿದ್ರು ಅರ್ಥನೇ ಇಲ್ದೇ ಇರೋ ವಿಷಯಕ್ಕೆ ತಲೆ ಕೆಡ್ಸ್ಕೊಂಡು ಕೂತಿರ್ತೀಯ. ಹ್ಮ್, ತುಂಬಿದ್ರೆ ಹೊಟ್ಟೆ, ಇಟ್ರು ತಟ್ಟೆ ತುಂಬಾ ಅನ್ಸುತ್ತೆ, ರುಚಿ ಇಲ್ಲದ ಊಟದ ರಾಶಿ ಅಂತ. ಗೊತ್ತಾಗೋದು ಹಸಿವಾದಾಗ ಮಾತ್ರ ಅದರ ಬೆಲೆ ಸಿಗುತ್ತೆ. ಕೇಳಿ ಕೇಳಿದ್ದೆಲ್ಲ ಬೇಕು ಬೇಕಾದಾಗ ನಾನೆಷ್ಟು ಪಟ್ಟಿದ್ದೀನಿ ಕಷ್ಟ ಅದಕ್ಕಾಗಿ ಅಂತ ಗೊತ್ತಿಲ್ಲ ನಿನ್ಗೆ. ಸುಮ್ನಿರಪ್ಪ, ಏನ್ ಕಷ್ಟ ಪಡ್ತಿದ್ಯ ನೀನು? ನಾನ್ ನೋಡ್ದಾಗಿಂದ್ಲೂ ಅತ್ತೆ ಕಾರ್ಬರನ್ ಮಾತ್ರ ನೀನ್ ನೋಡ್ಕೋತಿದ್ಯ ಅಷ್ಟೇ. ಅಷ್ಟೇ ಅಷ್ಟೇ ಅಂತೀಯ? ಅಷ್ಟೇ ಮಾಡೋದಕ್ಕೆ ತೊರ್ಕೊಂಡಿದ್ದೀನಿ ನನ್ನ ಆಸೆನೆಲ್ಲ. ಕಲ್ಪನೆನೂ ಇಲ್ಲ ನಿಂಗೆ. ಇದ್ದಿದ್ರೆ ನಿನಗೆ ಇರ್ತಿದ್ದೆ ನನ್ನ ತಂಗಿ ಮನೆಯಲ್ಲಿ ಸೊಸೆಯಾಗಿ. ಸಿಕ್ಕಿತ್ತು ಅವಕಾಶ, ಬಿಟ್ಟೆ. ಈಗ ಆಡ ಪ್ರಯೋಜನ ಏನು ಮಾತು? ಮಾಡ್ತೀನಿ ಮತ್ತೆ ನಾನು ಅನ್ಕೊಂಡಿದ್ದನ್ನ. ಅಪ್ಪ, ನದಿನಲ್ಲಿ ನೀರು ಹರಿತಾನೆ ಇರುತ್ತೆ, ಒಂದ್ ಕಡೆಯಿಂದ ಹರಿದ ನೀರು ಮತ್ ಯಾವತ್ತೂ ಅಲ್ಲಿಗೆ ಬರಲ್ಲಪ್ಪ. ಹಾಗೆ ಆಗೋಗಿದ್ದು ಆಗೋಗಿದೆ, ಮತ್ ಯಾವತ್ತೂ ಅದನ್ನ ತಿದ್ಕೊಳಕ್ ಆಗಲ್ಲಪ್ಪ. ಯಾಕಾಗಲ್ಲ? ಈಗ ಕಟ್ಟಿದೆ ನನ್ ಕೈ, ಮಾಡ್ತೀನಿ ಅದಕ್ಕೊಂದ್ ದಾರಿ ನಾಳೆನೆ. ಏನೋ ನೆಟ್ಗಿಲ್ಲ ನನ್ ಹಣೆ ಬರಹ, ಇಟ್ ಕಡೆ ಕೈಯೆಲ್ಲ ಸುಡ್ತಾ ಇದೆ. ಆದ್ರೆ ಒಂದಲ್ಲ ಒಂದ್ ದಿವಸ ಹಿಡಿಯುತ್ತೆ ಕೈ ನನ್ ಬಯಸಿದ್ದು. ಕಾಯ್ತೀನಿ ಆ ದಿನಕ್ಕೆ, ಆಗ ಬದ್ಲಾಗಿರ್ತೀಯ ನೀನು. ಹಾಕಂತ ಮಾತ್ರ ಕಾಣ್ಬೇಡಪ್ಪ, ಯಾವ ಕಾರಣಕ್ಕೂ ಗ್ರೀಷ್ಮಂಗ್ ಅನ್ಯಾಯ ಆಗೋದಕ್ಕೆ ನಾನ್ ಬಿಡಲ್ಲಪ್ಪ. ಇಲ್ಲ ಬುದ್ಧಿ ನಿನಗೆ, ಮೆರವಣಿಗೆ ಮಾಡಿ ತಿರುಗ್ತಿದ್ಯಾ ಮಳ್ಳಿನ, ಆಗ್ತಿರೋದ್ ಅನ್ಯಾಯ ನಿನಗೆ. ತೇಪೆ ಹಾಕೋಬೇಕು ನಮ್ ಬಟ್ಟೆ ನಾವು ಮೊದಲು, ಆಮೇಲೆ ಬೇರೆಯವ್ರ ಮಾನ ಮುಚ್ಚೋದು. ಬರುತ್ತೆ ಆ ತಿಳುವಳಿಕೆ ನಿನಗೂನು, ಆ ದಿನಕ್ಕೋಸ್ಕರ ಕಾಯ್ತೀನಿ. ನಾನ್ ಮಾಡಿಸ್ಕೊಂಡು ಬಂದಿರೋ ತರ ಇಲ್ವಲ್ಲ ಈ ಫ್ರೇಮ್ ಹಾಕಿರೋ ಜಾಗ? ಸರಿ ಇದ್ಯಾ? ನಿನ್ ಫೋನ್ ಬಂತು ಅಂತ ಬ್ಯುಸಿ ಆಗಿ ಹೊರಟ್ಬಿಟ್ಟೆ, ನಾನೇ ಜಾಗ ಚೂಸ್ ಮಾಡಿ ಹಾಕ್ಸಿದೀನಿ. ಆದ್ರೆ ಈ ಫ್ರೇಮ್ ಯಾವುದು? ನಾನ್ ಮಾಡಿಸ್ಕೊಂಡು ಬಂದಿರೋ ತರ ಇಲ್ವಲ್ಲ. ಹಾ, ಅತ್ತೆನೇ ಬದಲಾಯಿಸಿದ್ದು ಅಲ್ವಾ? ಅತ್ತೆ ನೀವೇ ತಾನೇ ಹೇಳಿದ್ದು ನಮ್ಮಿಬ್ರು ಫೋಟೋ ಪಕ್ಕನೆ ನಿಮ್ಮಿಬ್ರು ಫೋಟೋ ಹಾಕೊಳ್ಳಿ ಅಂತ. ಆದ್ರೆ ಫ್ರೇಮ್ ನಮ್ಮದ್ರಷ್ಟು ರಿಚ್ ಆಗಿಲ್ಲ, ಇದೇ ತರದ್ದು ಮಾಡ್ಸ್ ಹಾಕ್ತೀನಿ ಅಂತ ಪ್ರಗತಿ ಕೈಲಿ ಕೊಟ್ಟು ಹಾಕ್ಸಿದ್ದು. ಹೌದಲ್ವಾ, ಇದ್ ನನ್ಗೆ ಒಳ್ಳೇ ಇಲ್ಲ, ಇದೇ ಫ್ರೇಮ್ಗೆ ಮ್ಯಾಚ್ ಆಗುವಂತ ಫ್ರೇಮ್ ಮಾಡಿಸ್ಬೇಕು ಅಂತ. ಅಮ್ಮನ್ ಸೆಲೆಕ್ಷನ್ ಪಕ್ಕಾ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಥ್ಯಾಂಕ್ ಯು ಮಾ, ಥ್ಯಾಂಕ್ ಯು ಸೋ ಮಚ್.
ಪ್ರಗತಿ, ಇದನ್ನ ಹಾಕ್ಸಿದ್ಕೆ ತುಂಬಾ ಥ್ಯಾಂಕ್ಸ್, ತುಂಬಾ ಚೆನ್ನಾಗಿದೆ. ಆದ್ರೆ ಈ ಫೋಟೋ ಇಲ್ಲಿ ಹಾಕಿರೋದು ನಂಗೊಂಚೂರು ಇಷ್ಟ ಇಲ್ಲ. ಯಾಕತ್ತೆ? ಯಾಕೇನಾಗಿದೆ? ಆ ಕಡೆ ಮಗ ಸೊಸೆ, ಈ ಕಡೆ ಮೊಮ್ಮಗ ಮೊಮ್ಮಗಳು, ತುಂಬಾ ಚೆನ್ನಾಗಿದೆ. ಅಲ್ಲಮ್ಮ, ನೀನೇ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತೀಯಲ್ಲ. ನಿನ್ ಮಗ ಸೊಸೆದಿದೆ ಅಂದ್ಮೇಲೆ ನಿನ್ ಮಗಳು ಅಳಿಯಿಂದ ಎಲ್ಲಿ ಅಂತನಾದ್ರೂ ಕೇಳ್ಬೇಕು ತಾನೆ? ನಮ್ದೊಂದ್ ಫೋಟೋನಾದ್ರೂ ಈ ಮನೇಲಿ ಇದ್ಯಾ, ಈ ಮನೆ ಮಗಳು ಅನ್ಸ್ಕೊಂಡು? ಹಾಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೇನೆ? ನೀನ್ ಇದೆಯಲ್ವ ಇದೇ ಮನೇಲಿ, ಇನ್ ಫೋಟೋ ಯಾಕೆ ಬೇಕು? ಅಮ್ಮ, ಯಾರೇನ್ ಅನ್ಕೊಂಡ್ರು ಪರವಾಗಿಲ್ಲಮ್ಮ, ನನಗಂತೂ ಈ ಫ್ರೇಮ್ ತುಂಬಾ ಇಷ್ಟ ಆಯ್ತು. ನಾನ್ ಮಾಡಿಸ್ಕೊಂಡ್ ಬಂದಿದ್ಕಿಂತ ತುಂಬಾ ಚೆನ್ನಾಗಿದೆ.